ಎಷ್ಟು ಆಶ್ಚರ್ಯ ಅಲ್ಲ. ನೀನು ನನ್ನ ಹತ್ರ ಇದ್ದಾಗ ನಾನು ಪ್ರತಿ ಕ್ಷಣನೂ ಯೋಚನೆ ಮಾಡ್ತಿದ್ದೆ, ನಾನು ನಿನಗೆ ಬೆಲೆನೇ ಕೊಡಲ್ವಾ ಅಂತ. ಇವತ್ತು ನೀ ನನ್ನ ಜೊತೆ ಇಲ್ಲ. ಇವತ್ತನ್ಸುತ್ತೆ ಬೆಲೆ ಅಂತೂ ನಾನು ಪ್ರತಿ ಕ್ಷಣ ಕೊಡ್ತಿದ್ದೆ, ಆದರೆ ನನ್ನ ಈ ಮನಸ್ಸು ತಿಳಿದಾದ್ರ ಥರ ಇರ್ತಿತ್ತು ಅಂತ. ಯಾರಿಗೆ ಗೊತ್ತಿತ್ತು ಹೀಗೂ ಆಗ್ಬೋದು ಅಂತ. ಯಾಕೆಂದರೆ ನಾನು ನಿನ್ನಿಂದ ದೂರ ಆಗೋದು ಎಷ್ಟು ಅಸಾಧ್ಯ ಇತ್ತು, ಅಷ್ಟೇ ಅಸಾಧ್ಯ ನೀನನ್ನು ದ್ವೇಷಿಸೋದಾಗಿತ್ತು. ತಣ್ಣನೆ ಗಾಳಿ ಬೀಸೋ ಬಿಸಿ ರಾತ್ರಿಯಲ್ಲಿ ಕೂತಿದ್ದೀನಿ, ಕಣ್ತುಂಬ ನಿನ್ನ ಡಿಂಪಲ್ನ ಪ್ರೀತಿಯ ನಗು, ಕೈಯಲ್ಲಿ ನಿನ್ನೊಂದು ಫೋಟೋ ನೋಡ್ತಾ ಪ್ರತಿ ಸಲ ನಿನ್ನ ಕೆನ್ನೆ ಮೇಲೆ ಬೀಳೋ ನಿನ್ನ ಮುಂಗುರುಳನ್ನು ನಾನು ಎತ್ತಿ ನಿನ್ನ ಕಿವಿ ಹಿಂದೆ ಮತ್ತೆ ಹಾಕ್ತೀನಿ. ನಿನಗೆ ತುಂಬಾ ಕಾಟ ಕೊಡುತ್ತಲ್ಲ ಅದು. ಮೊಬೈಲ್ನಲ್ಲಿ ಫೇಕ್ ಕಾಲ್ಗೆ ನಿನ್ನ ಹೆಸರನ್ನೇ ಸೇವ್ ಮಾಡಿದ್ದೀನಿ, ಆನ್ ಮಾಡಿ ತುಂಬ ಖುಷಿ ಪಡ್ತೀನಿ. ಯಾವಾಗ ಯಾರು ಹತ್ರ ಇರಲ್ವೋ ಮನಸ್ಸಿನ ಸಮಾಧಾನಕ್ಕೆ 3-4 ಮಾತು ಮಾತಾಡ್ಬಿಡ್ತೀನಿ. ನಿನ್ನ ರಿಪ್ಲೈಗಳಂತೂ ನನಗೆ ಗೊತ್ತೇ ಇದೆ. ನಿನ್ನ ಕಾಲ್ಗೆಜ್ಜೆ ಈಗ ನನ್ನ ಕೈಯಲ್ಲಿ ಕಟ್ಕೊಂಡಿದ್ದೀನಿ, ದಿಟ್ಟೋ ಹಾಗೆ. ಆದರೆ ಗೆಜ್ಜೆಗಳನ್ನು ಮಾತ್ರ ತೆಗೆದಿಟ್ಟಿದ್ದೀನಿ, ಯಾಕಂದರೆ ನೀ ನನ್ನ ಜೊತೆ ಇರೋ ನಂಬಿಕೆ ಇರಲಿ, ಭ್ರಮೆ ಬೇಡ ಅಂತ. ನೆನಪಾಗುತ್ತೆ ನಿನ್ನ ಮನ ಮುಟ್ಟೋ ಕಥೆಗಳು, ಯಾವುದನ್ನು ನೀನು ಪ್ರತಿ ರಾತ್ರಿ ನನಗೆ ಹೇಳ್ತಿದ್ದೆ. ಪ್ರೀತಿಯಿಂದ ಮೆತ್ತಗೆ ಹತ್ರ ಬಂದು ಪುಟ ಮಲಗಿಬಿಟ್ಟಿಯಾ ಅಂತ ಕೇಳಿ ಒಂದು ಗುಡ್ ನೈಟ್ ಕಿಸ್ ಕೊಟ್ಟು ಹೋಗ್ತಿದ್ದೆ. ನೀ ಮಲಗಿಸ್ತಿದ್ದೆ, ನಾನು ಮಲಗ್ತಿದ್ದೆ. ಆದರೆ ಈಗ ಮಲಗಿಸಲ್ಲ. ಈಗನ್ಸುತ್ತೆ ನನ್ನ ನಿದ್ದೆನೇ ಮಲಗಿಬಿಟ್ಟಿದೇನೋ ಅಂತ. ನನ್ನ ಪುಟ್ಟ, ನನ್ನ ಪ್ರೀತಿಯ ಪುಟ್ಟ, ಅನ್ಸುತ್ತೆ ನೀ ಎಲ್ಲೋ ಕಳ್ಕೊಂಡಿದೀಯಾ ಅಂತ. ನೀನು ನೆನಪಾದಾಗ ನಾನು ತಿಂಬನ್ನ ಗಟ್ಟಿಯಾಗಿ ತಪ್ಕೋತೀನಿ, ಆದರೆ ಒಳ್ಳೇದು ನಾನು ತಪ್ಕೊಳ್ಳೋದೇ ಇಲ್ಲ. ಹೇಳು, ಬೈಯೋದಕ್ಕೆ ಹೇಳು, ಕಾಡಿಸ್ಬೇಡ ಅಂತ ಹೇಳು. ಹಾಡು ಕೇಳೋದನ್ನೇ ಬಿಟ್ಬಿಟ್ಟಿದ್ದೀನಿ ಈಗ ನಾನು. ನನ್ನ ಹೆಸರೇ ನನಗೆ ಕೇಳಲ್ಲ ಈಗ. ಪ್ರತಿ ವಸ್ತು ನೀನು ಆಧರಿಸಿತ್ತು, ಪ್ರತಿ ವಸ್ತುವಲ್ಲೂ ನೀನಿದ್ದೆ. ಹೃದಯ ಈಗ ಎಲ್ಲೋ ನೇಣೆ ಹಾಕ್ಕೊಂಡಿದೆ. ನೆನಪಾಗತ್ತೆ ನನಗೆ ಆ ರಸ್ತೆ, ಎಲ್ಲಿಂದ ನಾನು ಬರ್ತಿದ್ದೆ. ಸ್ವತಃ ಕಾಫಿ ಶಾಪ್ನಲ್ಲಿ ನಿಂತು ನಿನಗೆ ಬಾಲ್ಕನಿಗೆ ಕರೀತಿದ್ದೆ. ಈಗಲೂ ರಸ್ತೆ ಅದೇ ಇದೆ, ಅಂಗಡಿ ಕೂಡ ಅದೇ, ಏನೂ ಚೇಂಜ್ ಆಗಿಲ್ಲ. ಆದರೆ ಗುಂಪು ಹೆಚ್ಚಾಗಿದೆ, ಗದ್ದಲ ಹೆಚ್ಚಾಗಿದೆ. ಆ ಸಣ್ಣ ರಸ್ತೆಯಲ್ಲಿ ನನಗೆ ಒಂದು ಸ್ವಲ್ಪ ಜಾಗನೇ ಇಲ್ಲ. ಈಗ ತಾನೇ ನನ್ನ ಗುರಿ ಕಾಣಿಸಿತ್ತು, ಆದರೆ ರಸ್ತೆನೇ ಕಳ್ಕೊಂಡ್ಬಿಟ್ಟೆ. ಐ ಮಿಸ್ ಯು ಸೋ ಮಚ್. ಅಳ್ತೀನಿ, ಎಳೆದಾಡ್ತೀನಿ, ಬೀಳ್ತೀನಿ, ಹೇಳ್ತೀನಿ. ಯಾರೂ ಇಲ್ಲ ಕೇಳೋರು, ಯಾರೂ ಇಲ್ಲ. ಪುಟ್ಟ ನೋವಾಯ್ತಾ ಅಂತ ಕೇಳೋರು ಯಾರಂತಾರೆ? ಬ್ರೇಕ್ಫಾಸ್ಟ್ ಆಯ್ತಾ ಅಂತ ಕೇಳೋರು ಯಾರು? ಯಾರು ಮಾತಿಗೆ ಕ್ಯೂಟಾಗಿ ಆಕಳಿಸೋರು? ಯಾರು ನಾನು ಉಲ್ಟಾ ಸೀದಾ ಮಾತಾಡಿದಾಗ ಬಾಯಿ ಮುಚ್ಚು ಅಂತ ಹೇಳೋರು? ಯಾರು ಹಾರರ್ ಮೂವೀಸ್ ನೋಡ್ತಾ ರಾತ್ರಿ ಎಲ್ಲ ನನ್ನ ನಿದ್ದೆ ಕೆಡಿಸೋರು? ಯಾರು ನನ್ನ ಅಪರಿಚಿತ ಜೊತೆ ಮಾತಾಡುವಾಗ ತಡೆಯೋರು? ಫೋನಲ್ಲಿ ಯಾರು ನನಗೀಗ ಜೋರಾಗಿ ಮಾತಾಡ್ತಾರೆ? ಯಾರು ನನಗೆ ಮಾತಿಗೆ ಕಾಲೆಳಿತಾರೆ? ಯಾರು ನನ್ನ ಒಂದು ಸಿಂಗಲ್ ಫೋನ್ ಕಾಲ್ಗಾಗಿ ಪ್ರತಿದಿನ ಕಾಯ್ತಾರೆ? ಯಾರ್ದು 2 ಚಪಾತಿ ತಿಂದು ನಾನು ಇನ್ನೂ ಹೊಟ್ಟೆ ತುಂಬಿಲ್ಲ ಅಂತ ಹೇಳಿ ಯಾರು ಈಗ ನನ್ನ ಪುಟ್ಟ? ಯಾರಿಗೆ ಪ್ರೀತಿ ಮಾಡಲಿ, ಯಾರಿಗೆ ಕೇರ್ ಮಾಡಲಿ, ಯಾರಿಗೆ ಗೌರವ ಕೊಡಲಿ? ಅವಳನ್ನೇ ಕಸ್ಕೋಬೇಕಿತ್ತ ನಿನಗೆ? ಯಾಕೆ ಕಸ್ಕೊಂಡೆ ನನ್ನ ಪುಟ್ಟ ನನ್ನಿಂದ ನೀನು? ನನಗೆ ಗೊತ್ತು, ಅವಳಿನ್ನೂ ಬದುಕಿದ್ದಾಳೆ, ನಿನ್ನಲ್ಲೇ ಇದ್ದಾಳೆ. ದ್ವೇಷ ಎಂಬ ಸರಪಳಿಯಿಂದ ಬಂದಿಯಾಗಿದ್ದಾಳೆ. ಮರೆಯುವಷ್ಟು ಶಕ್ತಿ ನನಗಿಲ್ಲ ಕಣೆ. ಆದರೆ ಒಂದು ತಿಳ್ಕೊ, ಇನ್ಯಾವತ್ತೂ ಬೇಕಾಗಲ್ಲ ನನ್ನ ಲೈಫಲ್ಲಿ ನೀನು. ಆದರೆ ನಿನ್ನ ಪ್ರೀತಿನೂ ನನ್ನ ಕೈಯಿಂದ ಮರೆಯೋಕ್ಕಾಗಲ್ಲ. ಬಹುಶಃ ನನ್ನ ಈ ಪುಟ್ಟ ಹೃದಯಕ್ಕೆ ನೀನು ತುಂಬಾ ದೊಡ್ಡವಳಾಗ್ಬಿಟ್ಟಿದೆಯಾ? ಬಹುಶಃ ಪ್ರೀತಿ ಎಂಬ ಸಾಗರದಲ್ಲಿ 4 ಹನಿನೂ ಕಡಿಮೆಯಾಗಿದೆ. ದೇವರಿಗೆ ಮನಸ್ಸು ಬಿಚ್ಚಿ ಬೇಡ್ಕೋತೀನಿ,
ಎಂದಿಗೂ ಆಗದಿರಲಿ ನಿನ್ನ ಕಣ್ಣೀರಿನ ಬೀಳುಕೊಡುಗೆ ನಿನ್ನ ಕಣ್ಣಿನಿಂದ ಅಂತ. ನನ್ನ ಕಣ್ಣೀರು ಮೋಸ ಅನಿಸಿದ್ರೆ ನನ್ನ ನೆನಪು ನಿನಗೆ ಯಾವತ್ತೂ ಬಿಕ್ಕಳಿಸಲ್ಲ. ನೋವನ್ನು ಒತ್ತಿಡ್ತೀನಿ, ಕಣ್ಣೀರನ್ನು ಮುಚ್ಚಿಡ್ತೀನಿ. ನಿನ್ನೆ ಬಿಸಿ ನೆನಪನ್ನು ಸಮುದ್ರದ ಆಳದಲ್ಲಿ ಒತ್ತಿಡ್ತೀನಿ. ಹೇಳ್ತೀನಿ ನಿನಗೆ ಕೊನೆಯ ಅಲ್ವಿದ, ಮಾಡ್ತೀನಿ ನನ್ನ ಸಣ್ಣ ಕಥೆಯ ಪ್ರೀತಿಯ ಮುಕ್ತಾಯ. ಖುಷಿಯಿಂದ ಇರು ನೀನು ಸದಾ ಕಾಲ, ಖುಷಿ ಸಿಗಲಿ ನಿನಗೆ ಬೃಹತ್ ಕಾಲ. ಹೋಗು, ನಿನ್ನ ಖುಷಿಯ ದಾರಿ ನಿನಗಾಗಿ ಕಾಯ್ತಾ ಇದೆ. ಆ ನಿನ್ನ ಖುಷಿಗಾಗಿ ನಾನು ನಿನ್ನನ್ನೇ ಬಿಡ್ತಾ ಇದ್ದೇನೆ.